ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಮೇಘಾ ಶೆಟ್ಟಿ. ವೆಲ್ಕಮ್ ಟು ಕರ್ನಾಟಕ ಟಿ ವಿ. ಸೊ ಇವತ್ತು ನಾನು ನನ್ನ ಜೀವನದ ಬಗ್ಗೆ ನಿಮ್ಮೆಲ್ಲರ ಹತ್ರನೂ ಶೇರ್ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದೀನಿ. ಸೊ ನನ್ನ ಫ್ಯಾಮಿಲಿ ಬಂದು ನಾವು 5 ಜನ. ಒಂದು ನನ್ನ ತಂದೆ ಸುರೇಶ್ ಶೆಟ್ಟಿ, ನನ್ನ ತಾಯಿ ರುಕ್ಮಿಣಿ ಶೆಟ್ಟಿ, ನನಗೆ 2 ಅಕ್ಕ ಕುಸುಮಾವತಿ ಮತ್ತು ಸುಷ್ಮಾ ಶೆಟ್ಟಿ. ನಾನು ಹುಟ್ಟಿದ್ದು ಬಂದು ಶಿರಹಟ್ಟಿ, ಗದಗ ಹತ್ರ ಒಂದು ಶಿರಹಟ್ಟಿ ಅಂತ ಊರು. ಸೊ ನನ್ನ ನೇಟಿವ್ ಬಂದು ಮ್ಯಾಂಗ್ಳೂರು. ನಾನೀಗ ಸೆಟಲ್ ಆಗಿರೋದೆಲ್ಲ ಕಂಪ್ಲೀಟ್ಲಿ ಬ್ಯಾಂಗ್ಳೂರಲ್ಲಿ ಸೆಟಲ್ ಆಗಿದ್ದೀನಿ. ಸೊ ನಾನು ಎಜುಕೇಷನನ್ನು MBAನ ಮುಗಿಸಿದ್ದೀನಿ. ಸೊ MBA ಮಾಡ್ತಾ ಮಾಡ್ತಾ ಜೊತೆ ಜೊತೆಯಲ್ಲಿ ಧಾರಾವಾಹಿಗೆ ನಾನು ಬಂದೆ. ಸೊ ಆ ಧಾರಾವಾಹಿಗೆ ಬಂದ ಮುಖಾಂತರ ನಾನು ಇಡೀ ಕರ್ನಾಟಕದ ಮನೆ ಮಗಳಾದೆ. ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ಎಲ್ಲ ಕಡೆಯಿಂದನೂ ಕೂಡ ನನ್ನನ್ನು ಗುರುತಿಸೋದಕ್ಕೆ ಶುರು ಮಾಡಿದ್ರು. ಸೊ ಕಾಲೇಜ್ಗೆ ಹೋಗ್ತಾ ಇರುವಾಗ ನಾನು ಓದ್ತಾ ಇದ್ದೆ, ನಾನು ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಸೊ ಜೊತೆ ಜೊತೆಯಲ್ಲಿ ಸೀರಿಯಲ್ ಮುಖಾಂತರ ನಾನು ಎಲ್ರಿಗೂ ಗೊತ್ತಾಗೋ ಹಾಗೆ ಆಯಿತು. ಸೊ ಈ ಒಂದು ಅವಕಾಶನ ನನಗೆ ಕೊಟ್ಟಿದ್ದು ನಮ್ಮ ಜೀ ಕನ್ನಡ ಚಾನೆಲ್, ಜೊತೆಗೆ ನಮ್ಮ ಅರುಣ್ ಜಗದೀಶ್ ಸರ್, JS ಪ್ರೊಡಕ್ಷನ್. ಸೊ ಇವರಿಬ್ಬರಿಗೆ ನಾನು ತುಂಬ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರು ಈ ಒಂದು ಆಪರ್ಚುನಿಟಿನ ನನಗೆ ಕೊಟ್ಟಿರಲಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ನಾನು ಗುರುತಿಸ್ಕೊಳ್ಳೋದಕ್ಕೆ ಆಗ್ತಿರಲಿಲ್ಲ. ಜೊತೆಗೆ ಇವತ್ತೇನು ಜನರು ಪ್ರೀತಿ ಸಿಗ್ತಿದೆ, ಜನರು ಆಶೀರ್ವಾದ ಸಿಗ್ತಿದೆ, ಅವ್ರೇನು ನನಗೆ ಇವತ್ತು ಸಪೋರ್ಟ್ ಮಾಡ್ತಿದ್ದಾರೆ, ಸೊ ಅದೆಲ್ಲವನ್ನೂ ಕೂಡ ನಾನು ಮಿಸ್ ಮಾಡ್ಕೊಳ್ತಿದ್ದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಷಯದಲ್ಲಿ ನಾನು ತುಂಬಾ ಲಕ್ಕಿ. ಮೊದಲನೇ ಧಾರಾವಾಹಿಯಲ್ಲೇ ನನಗೆ ಜನರು ಇಷ್ಟು ಪ್ರೀತಿನ ಕೊಟ್ಟಿದ್ದಾರೆ, ಇಷ್ಟು ಆಶೀರ್ವಾದನ ಮಾಡ್ತಿದ್ದಾರೆ, ಅದು ಸಿಕ್ಕಿರೋದು ನನಗೆ, ನಾನು ಖಂಡಿತವಾಗ್ಲೂ ಅದು ನನ್ನ ಭಾಗ್ಯನೇ, ಹಾಗೆ ನನಗೆ ದೇವ್ರು ಕೊಟ್ಟಿರುವಂಥ ಒಂದು ವರ ಅಂತಲೇ ಹೇಳ್ಬೋದು. ನನಗೆ ಸ್ಯಾಂಡಲ್ವುಡ್ಡಲ್ಲಿ ಬಂದಿರತಕ್ಕಂಥ ಮೊದಲನೇ ಅವಕಾಶ ಅಂತ ಹೇಳಿದ್ರೆ ಟ್ರಿಪಲ್ ರೈಡಿಂಗ್. ಸೊ ಟ್ರಿಪಲ್ ರೈಡಿಂಗ್ ಆದ ನಂತರ ದಿಲ್ಪಸಂದ್ ಬಂತು. ಸೊ ಅದಾದಮೇಲೆ ಕೈವಾ ಆದ ನಂತರ ಆಫ್ಟರ್ ಆಪರೇಷನ್ ಲಂಡನ್ ಕೆಫೆ. ಸೊ ಈ 4 ಸಿನಿಮಾಗಳು ಕೂಡ ಈಗ ಕೆಲವು ಸಿನಿಮಾಗಳಲ್ಲಿ ಒಂದು ಸ್ವಲ್ಪ ಶೂಟಿಂಗ್ ಆಗೋದು ಬ್ಯಾಲೆನ್ಸ್ ಇದೆ, ಅವೆಲ್ಲವೂ ಆದರೆ ಚಿತ್ರ ರಿಲೀಸ್ಗೆ ರೆಡಿ ಆಗ್ತಿದೆ ಅಂತಲೇ ಹೇಳ್ಬೋದು. ಕನಸು ತುಂಬ ಕನಸಿದೆ ನನಗೆ ನಿಜವಾಗ್ಲೂ. ಈ ಒಂದು ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕಿಂತ ಮೊದಲು ನಾನು ನಮ್ಮ ಮನೇಲಿ ಎಲ್ಲರೂ ನನ್ನನ್ನು ಇನ್ನೂ ಹೆಚ್ಚಿನ ಓದಿಸ್ಬೇಕು ಅಂತ ಇದು ಮಾಡ್ತಾಯಿದ್ರು. ಇಲ್ಲಿ ಬಂದಮೇಲೆ ಖಂಡಿತವಾಗ್ಲೂ ತುಂಬ ಕನಸಿದೆ. ಅದು ತುಂಬ ಅಂದರೆ ತುಂಬ ದೊಡ್ಡ ಮಟ್ಟಿಗಿದೆ ಅಂತಲೇ ಹೇಳ್ಬೋದು.